ಮಾಡಾಲ್ ಪುತ್ರನ ನಿವಾಸದಲ್ಲಿ ಬರೋಬ್ಬರಿ 8 ಕೋಟಿ ಹಣ ಪತ್ತೆ ಆಗಿತ್ತಲ್ಲ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಕಚೇರಿಯಲ್ಲಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪನವರನ್ನ ವಿಚಾರಣೆ ನಡೆಸಲಾಗ್ತಾ ಇದೆ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಪುತ್ರನ ನಿವಾಸದಲ್ಲಿ ಬರೋಬ್ಬರಿ 8 ಕೋಟಿ ಹಣ ಪತ್ತೆ ಆಗಿತ್ತು ಡಿವೈಎಸ್ಪಿ ಅಂಥೋಣಿ ಮುಂದೆ ವಿಚಾರಣೆಗೆ ಹಾಜರಾಗಿದ್ದಾರೆ ಮಾಡಾಳ್ ಜಾಮೀನು ಪ್ರತಿಯೊಂದಿಗೆ ಮಾಡಾಳ್ ವಿರೂಪಾಕ್ಷಪ್ಪ विचारण के हाजर ऑलरेडी माडाळ के प्रश्ने लोकायुक्त अधिकारी प्रश्ने अंत लिस्ट हाकू संजय नगर हणद मूल बहुत प्रश्ने लोकायुक्त अधिकारी प्रश्ने सुरीमे सुरसलता है माडाळ विचारण के हाजर आता दृश्यव गमनस्तरी चुनाव संदर्भदल्लि अदरल्लू केएसडीसीएल एनवरु आ निगमद अध्यक्षरागिद्रु सो अवर व्यवहारवन्नेल्ल अवर पुत्र नोडिकोळ्ता इद्द ओंदष्टु टेंडर गळ विचार आगिरबहुदु एल्लवन्नू कूड ಹಾಗಾಗಿ ಆ ವಿಚಾರವಾಗಿ ಹಣ ಪಡ್ಕೊಳ್ತಾ ಇರಬೇಕಾದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕು ಬಿದ್ದಿದ್ರು ಮನೆಯಲ್ಲಿ ರೇಡ್ ಮಾಡಿದಾಗ ಬರೋಬರಿ 8 ಕೋಟಿ ರೂಪಾಯಿ ದುಡ್ಡು ಸಿಕ್ಕಿತ್ತು ಎಸ್ ಲೋಕಾಯುಕ್ತ ಕಚೇರಿಯಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಅಶ್ವಥ್ ಸದ್ಯ ಏನು ನಡೆಯತಾ ಇದೆ ಮಾತನಾಡಿಸ್ತಾ ಹೋಗ್ತೀನಿ ಅಶ್ವಥ್ ಈಗ ಆಲ್ರೆಡಿ ರಾಜ್ಯ ರಾಜಕೀಯ ವಲಯದಲ್ಲಿ ಅದರಲ್ಲೂ ಬಿಜೆಪಿ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು ಒಂದು ರೀತಿ ಸರ್ಕಾರಕ್ಕೆ ಮುಜುಗರ ತರಿಸುವಂತ ವಿಚಾರ ಕೂಡ ಆಗಿತ್ತು ಮಾಡಾಳ್ ವಿರೂಪಾಕ್ಷಪ್ಪನವರ ಪುತ್ರನ ನಿವಾಸದ ಮೇಲೆ ಆದಂತ ಈ ಒಂದು ಲೋಕಾಯುಕ್ತ ರೇಡ್ ಸದ್ಯ ವಿರೂಪಾಕ್ಷಪ್ಪ ಅವರಿಗೆ ಜಾಮೀನು ಕೂಡ ಮಂಜೂರಾಯಿತು ಅಂದ್ರೆ ಶರತ್ತುಬದ್ಧ ಜಾಮೀನನ್ನು ನೀಡಾಯಿತು ಈಗ ವಿಚಾರಣೆ ಕೂಡ ಹಾಜರಾಗಿದ್ದಾರೆ ಯಾವೆಲ್ಲ ಪ್ರಶ್ನೆಗಳನ್ನು ಅವರಿಗೆ ಕೇಳಲಾಗ್ತಾ ಇದೆ ಸದ್ಯ ವಿಚಾರಣೆ ಯಾವ ಹಂತದಲ್ಲಿದೆ ಏನು ರಿಯಾಕ್ಟ್ ಮಾಡ್ತಾ ಇದ್ದಾರೆ ವಿರೂಪಾಕ್ಷಪ್ಪನವರು ಖಂಡಿತ ಸಿಂಧೂರ ಈಗಾಗಲೇ ಏನು ವಿರೂಪಾಕ್ಷಪ್ಪ ಮಾಡಾಳ್ ಅವರನ್ನ ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ವಿಚಾರಣೆಯನ್ನು ಕೂಡ ಮಾಡ್ತಾ ಇರುತ್ತದೆ ಕೆಲವೇ ಏನು ಅರ್ಧ ಗಂಟೆ ಮುಂಚಿತವಾಗಿ ಲೋಕಾಯುಕ್ತ ಕಚೇರಿಗೆ ತಮ್ಮ ವಕೀಲರ ಜೊತೆ ಬಂದಂತ ವಿರೂಪಾಕ್ಷಪ್ಪ ಮಾಡಾಳ್ ಏನು ಒಂದು ಲೋಕಾಯುಕ್ತ ಡಿವೈಎಸ್ಪಿ ಆಗಿರುವಂತ ಆಂತೋಣಿ ಅವರ ಒಂದು ಸಮ್ಮುಖದಲ್ಲಿ ಈಗ ವಿಚಾರಣೆಯನ್ನು ಕೂಡ ಮಾಡುತ್ತಿರುವಂತದ್ದು ಅಂದ್ರೆ ಈಗಾಗಲೇ ಏನು ಜಾಮೀನು ಪ್ರತಿಯನ್ನು ಕೂಡ ಅವರಿಗೆ ಸಲ್ಲಿಸಿ ಜೊತೆಗೆ ಅವರು ಕೇಳುವಂತ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡಲಿಕ್ಕೆ ಸ್ವತಃ ಮಾಡಾಳ್ ಅವರು ಕೂಡ ಬಂದಿರುವಂತದ್ದು ಅಂದ್ರೆ ಇಲ್ಲಿ ಪ್ರಮುಖವಾಗಿ ಸಂಜಯ ನಗರದಲ್ಲಿ ಸಿಕ್ಕಂತ 6 ಕೋಟಿ ಹಣ ಜೊತೆಗೆ ಅವರ ಮಗ ಏನು ಪ್ರಶಾಂತ್ ಮಾಡಾಳ್ ಅವರು ನಡೆಸುವಂತ ಒಂದು ವ್ಯವಹಾರ ಸೋ ಆ ಒಂದು ವ್ಯವಹಾರಗಳ ಬಗ್ಗೆ ಮತ್ತೆ ಜೊತೆಗೆ ಏನು ದೂರುದಾರ ಕಶ್ಯಪ್ ಆತ ಕೊಟ್ಟಂತ ಒಂದು ದೂರಿನ ಮೇಲೆಗೆ ಬೇರೆಗೆ ಈಗ ವಿಚಾರಣೆಯನ್ನು ಕೂಡ ಮಾಡುತ್ತಿರುವಂತದ್ದು ಜೊತೆಗೆ 6 ಕೋಟಿ ಹಣ ಏನು ಸಂಜಯ ನಗರದಲ್ಲಿ ಸಿಕ್ಕಿತೋ ಆ ಒಂದು ಹಣದ ಮೂಲದ ಬಗ್ಗೆ ಈಗ ಪ್ರಶ್ನೆಗಳನ್ನು ಕೇಳ್ತಾ ಇರುವಂತದ್ದು ಜೊತೆಗೆ ಏನಂತಂದ್ರೆ ಈಗಾಗಲೇ ಏನು ಮಾಡಾಳ್ ವಿರೂಪಾಕ್ಷ ತಮ್ಮ ವಕೀಲರ ಜೊತೆ ಈಗ ಬಂದಿರುವಂತದ್ದು ಸೋ ಹಾಗಾಗಿ ಅವರು ವಕೀಲರು ತುಂಬಾ ಸೂಕ್ಷ್ಮವಾಗಿ ಮಾತನಾಡಬೇಕು ಅಂತ ಹೇಳಿ ಸ್ವತಃ ಮಾಡಾಳ್ ವಿರೂಪಾಕ್ಷಪ್ಪ ಅವರಿಗೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ ಸೋ ಹಾಗಾಗಿ ಆ ಒಂದು ಸೂಚನೆ ಆಧಾರದ ಮೇಲೆ ಈಗ ಏನು ವಿರೂಪಾಕ್ಷಪ್ಪ ಮಾಡಾಳ್ ಈಗ ಏನು ಲೋಕಾಯುಕ್ತರು ಕೇಳುವಂತ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂತ ಒಂದು ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವಂತದ್ದು ಅಂದ್ರೆ ಇಲ್ಲಿ ಪ್ರಮುಖವಾಗಿ ನೀವು ಹೇಳಿದಂಗೆ ಈ ಒಂದು ಸಂದರ್ಭದಲ್ಲಿ ಬಿಜೆಪಿ ಪಕ್ಷಕ್ಕೆ ಸಾಕಷ್ಟು ಮುಜುಗರವನ್ನ ತಂದಂತ ಒಂದು ಪ್ರಕರಣ ಅಂತ ಹೇಳಬಹುದು ಯಾಕೆಂದ್ರೆ ಸ್ವತಃ ಏನು ಬಿಜೆಪಿ ಪಕ್ಷದ ಶಾಸಕರಾಗಿರುವಂತ ಚನ್ನಗಿರಿ ಕ್ಷೇತ್ರದ ಶಾಸಕರಾಗಿರುವಂತ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಮಗ ಪ್ರಶಾಂತ್ ಮಾಡಾಳ್ ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿರುವಂತದ್ದು ಎಲ್ಲ ಒಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ಮುಜುಗರಕ್ಕೆ ಹುಂಟು ಮಾಡಿರುವಂತ ಒಂದು ವಾತಾವರಣ ಅಂತಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಯಾಕೆಂದ್ರೆ ಈಗಾಗಲೇ ಏನು ಸ್ವತಃ ಮಾಡಾಳ್ ವಿರೂಪಾಕ್ಷಪ್ಪ ಅವರು ಕೂಡ ಹೇಳಿದರಂತದ್ದು ಅಂದ್ರೆ 6 ಕೋಟಿ ಹಣದ ಮೂಲದ ಬಗ್ಗೆ ಈಗಾಗಲೇ ಮಾಧ್ಯಮಗಳಿಗೆ ಅವರು ಹೇಳಿಕೆಯನ್ನು ಕೂಡ ಕೊಟ್ಟರಂತದ್ದು ಅಂದ್ರೆ ನಾವು ಅಡಿಕೆಯನ್ನ ಬಿಸಿನೆಸ್ ಮಾಡ್ತಾ ಇದ್ದರು ಸೋ ಆ ಒಂದು ಅಡಿಕೆ ಬಿಸಿನೆಸ್ ವ್ಯವಹಾರದಲ್ಲಿ ಬಂದಂತಹ ಹಣವನ್ನು ನಾನು ಮನೆಯಲ್ಲಿ ಇಟ್ಟುಕೊಂಡಿದ್ದೆ ಅಂತ ಹೇಳಿ ಒಂದಷ್ಟು ಉತ್ತರಗಳನ್ನು ಅಂದ್ರೆ ಮಾಧ್ಯಮಗಳಲ್ಲಿ ಹೇಳಿದ್ದಾರೆ ಹಾಗಾಗಿ ಇಲ್ಲಿ ಐವಗಳು ಅಂದ್ರೆ ಲೋಕಾಯುಕ್ತ ಅದಿ ಎಸ್ ಅವರು ಹೇಳ್ತಾ ಇದ್ದರು ನಮ್ಮೂರಿನಲ್ಲಿ ಸಾಮಾನ್ಯ ಜನರ ಅಡಕೆ ಮಾರೋರ ಮನೆಯಲ್ಲೇ 1 ಕೋಟಿ 2 ಕೋಟಿ ಹಣ ಸಿಗುತ್ತೆ ನಾವು ದುಡಿದಿದ್ದೀವಿ ಅಷ್ಟು ಕೋಟಿ ನಮ್ಮನೆಯಲ್ಲಿ ಇದೆ ಇಟ್ಕೊಂಡಿದ್ದೀವಿ ಏನು ಇವಾಗ ಅನ್ನುವಂತ ರೀತಿ ಮಾತನಾಡ್ತಾ ಇದ್ದರು ಆದರೆ ಅದು ಅವರ ರಿಯಾಕ್ಷನ್ ಇರಬಹುದು ಏನಾದರೂ ಆಗಿರಬಹುದು ಅದು ಸರಿ ಅಂತ ಇನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳಿಗೆ ಅನ್ಸಲ್ಲ ಯಾಕೆಂದ್ರೆ ಅದಕ್ಕೆ ಅವರು ಸಾಕ್ಷಿ ಕೊಡಬೇಕಾಗುತ್ತೆ ಅಡಕೆ ಬೆಳೆದಿದ್ದಾದರೂ ಅಡಕೆ ಮಾರಾಟ ಮಾಡಿದಕ್ಕೆ ಅವರು ಪ್ರೂಫ್ ಕೊಡಬೇಕಾಗುತ್ತೆ ಇಷ್ಟು ಕೋಟ್ಯಾಂತರ ರೂಪಾಯಿ ವ್ಯವಹಾರ ಯಾಕೆಂದ್ರೆ ಅವರ ಮಗ ಸಿಕ್ಕ ಹಾಕೊಂಡಿದ್ದು ರೆಡ್ ಹ್ಯಾಂಡ್ ಆಗಿ ಇದು ಅಡಕೆ ವ್ಯವಹಾರದ ಬಿಸಿನೆಸ್ ಮಾಡುವಾಗ ಅಲ್ಲ ಕರೆಕ್ಟ್ ಅಲ್ವಾ ಖಂಡಿತ ಸಿಂಧೂರ ಯಾಕೆಂದ್ರೆ ಈಗಾಗಲೇ ಅವರು ಮಾಧ್ಯಮಗಳಿಗೆ ಹೇಳುವಂತ ಸಂದರ್ಭದಲ್ಲಿ
ಅಂದ್ರೆ ಮಾಧ್ಯಮಗಳು ಪ್ರಶ್ನೆ ಮಾಡುವಂತಹ ಸಂದರ್ಭದಲ್ಲಿ ಇಷ್ಟು ಕೋಟಿ ಹಣ ನಿಮಗೆ ಹೇಗೆ ಬಂತು ಅಂತ ಕೇಳಿದಂತಹ ಸಂದರ್ಭದಲ್ಲಿ ನಾನು ಅಡಿಕೆ ವ್ಯಾಪಾರ ಮಾಡ್ತಾ ಇದ್ದೀನಿ ನಮ್ಮ ಇಡೀ ಕುಟುಂಬಸ್ಥರು ಕೂಡ ಅಡಿಕೆವನ್ನ ಅಡಿಕೆ ಬಿಸ್ನೆಸ್ ಕೂಡ ಮಾಡ್ಕೊಂಡು ಬಂದಿರೋ ಸೋ ಆ ಒಂದು ದುಡ್ಡು ನಾನು ಮನೆಯಲ್ಲಿ ಇಟ್ಕೊಂಡಿದ್ದೆ ಅಂತ ಹೇಳಿ ಈಗಾಗಲೇ ಏನು ಮಾಧ್ಯಮಗಳು ಹೇಳಿರುತ್ತೆ ಆದ್ರೆ ನಿಜಕ್ಕೂ ಅಡಿಕೆ ವ್ಯಾಪಾರದಲ್ಲಿ ಅಷ್ಟು ಹಣ ಬಂತ ಅನ್ನೋದು ಕೂಡ ಇಲ್ಲಿ ಇರುವಂತಹ ಪ್ರಶ್ನೆ ಯಾಕೆಂದ್ರೆ ಇವರು 6 ಕೋಟಿ ಮೌಲ್ಯ ಹಣ ಏನು ಸಿಕ್ಕಿದೋ ಆ ಒಂದು ಹಣ ಅಡಿಕೆ ಬಿಸ್ನೆಸ್ ಇಂದಲೇ ಬಂದಿದೆಯಾ ಅಥವಾ ಇಲ್ಲಿಗಲ್ ಏನು ಭ್ರಷ್ಟಾಚಾರದಲ್ಲಿ ಮಾಡಿದಂತಹ ಏನೋರ ಆ ರೀತಿಯಾದಂತಹ ಹಣವನ್ನು ಸೋ ಆ ಎಲ್ಲ ವಿಚಾರಗಳಿಗೂ ಸಂಬಂಧಪಟ್ಟಂತೆ ಈಗಾಗಲೇ ಏನು ಮಾಡಾಳ ವಿರುಪಾಕ್ಷಪ್ಪ ಏನು ಲೋಕಾಯುಕ್ತ ಅಧಿಕಾರಿಗಳಿಗೆ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಾ ಇದ್ದಾರೆ ಸೋ ಹಾಗಾಗಿ ಇಲ್ಲಿ ಎಲ್ಲ ಒಂದು ಕಡೆ ಮಾಡಾಳ ವಿರುಪಾಕ್ಷಪ್ಪ ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವಂತಹದ್ದು ಮೇಲ್ನೋಟಕ್ಕೆ ಎಲ್ಲ ಒಂದು ಕಡೆ ಸಾಬೀತಾಗಿರುವಂಥದ್ದು ಆದರೆ ಅದನ್ನು ಯಾವ ರೀತಿ ಅದರಿಂದ ಯಾವ ರೀತಿ ಬಚಾವ್ ಆಗ್ತಾರೆ ಅನ್ನೋದು ಕೂಡ ಇಲ್ಲಿ ಇರುವಂತಹ ಪ್ರಶ್ನೆ.